ಸೊ ಬಾತ್ರೂಮ್ಗೆ ಪ್ಲಂಬಿಂಗ್ ಮಾಡಿಸ್ತಾ ಇದೀವಿ ಅಂದರೆ ಕಮೋಡ್ ಸೆಲೆಕ್ಷನಲ್ಲಿ ಈ 3 ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್. ಫಸ್ಟ್ ಸ್ಪೇಸ್ ಅಕಾಮಿಡೇಷನ್. ಸೊ ನಮ್ಮದು ಕಮೋಡ್ ಎಲ್ಲಿ ಬರುತ್ತೆ, ಅದರದ್ದು ಹೆಲ್ತ್ ಫಾಸೆಟ್ ಎಲ್ಲಿ ಬರುತ್ತೆ, ಸ್ಪೇಸ್ ಆಫ್ ಅಜಾಯ್ನಿಂಗ್ ವಾಲ್ಸ್, ಇದೆಲ್ಲ ತುಂಬಾ ಇಂಪಾರ್ಟೆಂಟ್. ಸೆಕೆಂಡ್ ಬಂದು ಹೈಟ್ ಆಫ್ ದ ಕಮೋಡ್. ಸೊ ಜನರಲಿ 15 to 16 ಇಂಚಸ್ ಇರುತ್ತೆ. ಏಜ್ಡ್ ಪರ್ಸನ್ಸ್ ಯೂಸ್ ಮಾಡ್ತೀರಾ ಅಂದರೆ 7 to 8 ಒಳ್ಳೆ ಹೈಟ್. ಥರ್ಡ್ ಬಂದು ಇದರದ್ದು ಪ್ಲಂಬಿಂಗ್ ಸಿಸ್ಟಮು, ಇದರದ್ದು ಫ್ಲಶ್ ಟ್ಯಾಂಕು. ಅಂದರೆ ನಾವು ಕನ್ಸೀಲ್ಡ್ ಹೋಗ್ತೀವಾ ಅಥವಾ ಡ್ಯೂಯಲ್ ಫ್ಲಶ್ ಹೋಗ್ತೀವಾ, ಸಿಂಗಲ್ ಫ್ಲಶ್ ಹೋಗ್ತೀವಾ, ಇದನ್ನು ಕನ್ಸಿಡರ್ ಮಾಡಬೇಕು. ಇದಲ್ಲದೆ ಬಜೆಟ್ ಆಫ್ ದ ಕಮೋಡ್.